ಬಸವ ಕೃಷ್ಣ ಕೃಷ್ಣ ಕೃಷ್ಣ, ಈ ಗೋವತಿಯ ಪಾಪ ಪರಿವಾದರು ಯಾವುದಾರು ಇದ್ದದ್ದು ಇರುವುದು ಅಣ್ಣ. ಹಿಂದಿನಿಂದ 21 ದಿನಗಳವರೆಗೂ ಭೂ ಪ್ರದಕ್ಷಿಣೆಯನ್ನು ಮಾಡುತ್ತಾ ಸಪ್ತ ಸಾಗರಲ್ಲಿ ಸ್ನಾನ ಮಾಡುತ್ತಾ ಭಗವತ್ ಸೇವೆಯನ್ನು ಮಾಡಿದರೆ ಗೋಹತ್ಯೆಯ ಪಾಪು ಪರಿಹಾರವಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪಿನ ಮುನಿಗಳು ಹೇಳುತ್ತಿದ್ದರು. ಅದರಂತೆಯೇ ಮಾಡು ಅಣ್ಣ. ಹಾಗಾದರೆ ಹಾಗೆ ಮಾಡುತ್ತೇನೆ ಕೃಷ್ಣ. ನಾನಿನ್ನ ಬರಲೇ ಕೃಷ್ಣ. ಅಣ್ಣ ಅಣ್ಣ ಕೃಷ್ಣ, ಈಗ ತಾನೇ ಆ ದುರ್ಯೋಧನ ಪಕ್ಷವಾಗಿ ನಿಂತು ಯುದ್ಧವನ್ನು ಮಾಡುವುದಾಗಿ ಆತನಿಗೆ ವಚನವನ್ನು ಕೊಟ್ಟಿರುವೆ. ಆತನ ಗತಿ ಏನಣ್ಣ? ಪಾಂಡವರು ಕೌರವರು ಒಡೆದಾಡಿ ಮಿಡಿಯಲಿ. ಈಗ ನನಗೊದಗಿರುವ ಈ ಗೋವತೆಯ ಪಾಪ ಪರಿವಾದರೆ ಅಷ್ಟೇ ಸಾಕು. ನಾನಿನ್ನ ಬರುವೆನು ಕೃಷ್ಣ. ಆಗಲಿ ಅಣ್ಣ, ನನಗೆ ಬೇಕಾಗಿದ್ದಿದ್ದು ಇಷ್ಟೇ ಅಲ್ಲವೇ? ಅಗ್ರಜನು 21 ದಿನ ಭೂ ಪ್ರದಕ್ಷಿಣೆಯನ್ನು ಮುಗಿಸಿಕೊಂಡು ಬರುವುದರೊಳಗಾಗಿ ನಾನು ಈ ಕುರುಕ್ಷೇತ್ರ ಯುದ್ಧವನ್ನು ಸಂಪೂರ್ಣ ಮಾಡಿದೆ. ಅರಿಗೆ ಎನ್ನಲಿ ಮರೆತ ಮೇಲಿನ ಮರೆತ ಮೇಲಿನ ದರಿಗೆ ಬಾರವೇ ಎಲ್ಲ ಜನುಮವೇ ಗುಟ್ಟನೆಲ್ಲ ತಿಳಿದು ಕುಳಿತೇ ಮೂಗ ಮರೆತ ಮೇಲಿದ ದರೆಗೆ ಬಾರವೇ ಎಲ್ಲ ಜನುಮವೇ ದರೆಗೆ ಬಾರವೇ ಎಲ್ಲ ಜನುಮ ವ್ಯರ್ಥವೇ. ಪಾಂಡವರಂತ ಪತಿಗಳನ್ನು ಪಡೆದು ಈ ಬಿಚ್ಚಿದ ಕೇಶರಾಶಿಯನ್ನು ಕಟ್ಟಲು ಆಗಲಿಲ್ಲವಲ್ಲ. ಪರಮಾತ್ಮ ಎಲ್ಲಿರುವೆ? ಈ ತೆಗಿಯ ಮೊರೆ ನಿನಗೂ ಇನ್ನೂ ಸಹ ಕೇಳಲಿಲ್ಲವೇ ಸ್ವಾಮಿ? ಇವಳೇಕೆ ಚಿಂತಾಮಗ್ನಳಾಗಿರೋಳು?
ಕಳೆದುಕೊಂಡು ನೀನೇಕೆ ನಿನ್ನ ಮನಸ್ಥೈರ್ಯವನ್ನು ನಾಶಪಡಿಸಿಕೊಳ್ಳುತ್ತಿರುವೆ? ನಿನ್ನ ಬಹುದಿನಗಳ ಚಿಂತೆಯು ಬಹು ಬೇಗ ದೂರವಾಗುವ ಕಾಲ ಸನ್ನಿಹವಾಗಿರುವುದು. ಶಾಂತಳಾಗು ದ್ರೌಪದಿ, ಶಾಂತಳಾಗು. ಶಾಂತಿ ಶಾಂತಿ ಇನ್ನು ಬಿಟ್ಟಿಲ್ಲವೇ ಅಣ್ಣ ಈ ಉಚ್ಚತರದ ಭ್ರಾಂತಿ? ನಮ್ಮ ಐವರನ್ನು ಸುಡಲೆತ್ತಿಸಿದ್ರಲ್ಲ, ಸರ್ಪ ಬಂದ, ವಿಷದ ಕಜಾಯ, ಅರಗಿನ ಮನೆಯಲ್ಲಿ ಸುಟ್ಟ ದೇಶ, ಇವೆಲ್ಲವೂ ಎಲ್ಲಿ ಮರೆತು ಹೋದೆವು? ತುಂಬಿದ ರಾಜ್ಯಸಭೆಯಲ್ಲಿ ಸಹೋದರರ ಪತ್ನಿ ಎಂಬುದನ್ನು ಮರೆತು ದ್ರೌಪದಿ ಓ ನನ್ನ ತೊಳೆಯ ಮೇಲೆ ಕುಳಿತುಕೋ ಎಂದು ತೊಡೆ ತಟ್ಟಿ ಕರೆದನಲ್ಲ ಆ ಕುರುಳನ ಮಗ ಕುನ್ನಿ ಗೌರವ, ಅಂದು ಎಲ್ಲಿ ಅಡಗಿತ್ತು ಈ ನಿನ್ನ ಶಾಂತಿ? ಸೈಸನು ಅಪಮಾನವ ತಡೆಯದೆ ಮನದಲ್ಲಿ ಕೋಪವನಿ, ಸೈಸನು ಅಪಮಾನವ ಪಾಪಿ ಗೌರವನ ತೊಡೆಯನ್ನು ಮುರಿದು ದುರುಳದು ಶೋಧನ ಒಡಲನ್ನು ಬಗೆದು ಪಾಪಿ ಗೌರವನ ತೊಡೆಯನ್ನು ಮುರಿದು ದುರುಳದು ಶೋಧನ ಒಡಲನ್ನು ಬಗೆದು ದುರುಳರ ಪುಡಿ ಪುಡಿ ಗೈವೆ ದುರುಳರ ಪುಡಿ ಪುಡಿ ಗೈವೆ ಸತ್ಯನು ಅಪಮಾನವ ತಡೆಯದೆ ಮನದಲ್ಲಿ ಕೋಪವನೀಗ ಸೈತನು ಅಪಮಾನವ ಪಪಿಗಳ ಕೊಲ್ಲುವೆ ಪಡ ಪಡೋ ದುರುಳರ ಗೆಲ್ಲುವೆ ಬಲೆ ಬಲೆ ದುರುಳರ ಪುಡಿ ಪುಡಿ ಗೈವೆ ದುರುಳರ ಪುಡಿ ಪುಡಿ ಗೈವೆ ಸೈತನು ಅಪಮಾನವ ತಡೆಯದೆ ಮನದಲ್ಲಿ ಕೋಪವನಾನು ಸೈಸನು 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 ಅಪಮಾನವ. ಯುದ್ಧ ನಡೆಯುತ್ತಿರಬೇಕು, ಭೂಗತ ಸದಾಸಿದ್ಧ. ಸಹೋದರ ಭೀಮಸೇನ, ನಿನ್ನ ಹೃದಯಾಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಸಹೋದರ, ಪಾಂಡವರ ಅಭಯದಾತರಾದ ಶ್ರೀಕೃಷ್ಣ ಪರಮಾತ್ಮರು ನಮ್ಮ ಪಕ್ಷ ವಹಿಸಿದರೆಂದು ಈಗ ತಾನೇ ದೂತರು ಸಮಾಚಾರ ತಂದಿರುವರು. ಇನ್ನೇನು ಅರ್ಜುನನೊಡನೆ ಪರಮಾತ್ಮನ ಆಗಮನವಾಗುವುದು. ಅವರು ಬಂದ ನಂತರ ಮುಂದಿನ ಕಾರ್ಯವನ್ನು ಯೋಚಿಸೋಣ. ದೇವ ನಿದಯೇ ತೋರಿ ಬಾ ದೀನರ ದಾತ, ದೇವ ನಿದಯೇ ತೋರಿ ಬಾ ದೇವ ನಿದಯೇ ತೋರಿ ಬಾ. ಸೃಜನರ ಪ್ರೀತ ಸಮ್ಮತಿದಾತ, ಸೃಜನರ ಪ್ರೀತ ಸಮ್ಮತಿ ದಾತ, ಕೃಷ್ಣ ಸಮ್ಮತಿದಾತ, ಸೃಜನರ ಪ್ರೀತ ಸಮ್ಮತಿದಾತ, ಸೃಜನರ ಪ್ರೀತ ಭಾವನೀತ ಭಾಗ್ಯ ವಿಧಾತ, ಭಾವನೀತ ಭಾಗ್ಯ ವಿಧಾತ, ದೇವ ನಿದಯೇ ತೋರಿ ಬಾ ದೀನರ ದಾತ, ದೇವ ನಿದಯೇ ತೋರಿ ಬಾ ದೇವ ನಿದಯೇ ತೋರಿ ಬಾ.
ನಿನ್ನ ಗಣಪಾದವನ ಅನುದಿನ ನಿನ್ನ ಗಣಪಾದವನ ಅನುದಿನ ನಿನ್ನ ಕೃಷ್ಣ ಕೃಷ್ಣ ಅನುದಿನ ನಿನ್ನ ಗಣಪಾದವನ ಅನುದಿನ ನಿನ್ನ ಗಣಪಾದವನ ಕನಸು ಮನಸ್ಸಿನಲ್ಲಿ ಸ್ಮರಿಸುವೆ ದೇವ ಕನಸು ಮನಸ್ಸಿನಲ್ಲಿ ಸ್ಮರಿಸುವೆ ದೇವ ದೇವ ನಿದಯೆ ತೋರಿ ಬಾ ದೀನರ ದಾತ ದೇವ ನಿದಯೆ ತೋರಿ ಬಾ ದೇವ ನಿದಯೆ ತೋರಿ ಬಾ ಕೃಷ್ಣ ಮಾಧವ ಕೃಷ್ಣ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನೀವು ನಮ್ಮ ಮರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ? ಅಣ್ಣ, ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು. ಧರ್ಮಾಂಧನ, ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆಯಲ್ಲ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದರಲ್ಲಿ ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು? ಉಭಯರು ಶಾಂತಿಯಿಂದ ಬಾಳುವುದು ಒಳಿತಲ್ಲವೇ? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ ಕಮಲಾಕ್ಷ ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಆಶಾಶ್ವತ ನರ ಜನ್ಮ ಹಿಮದನ್ವಯ ಆಶಾಶ್ವತ ನರ ಜನ್ಮ ಹಿಮದನ್ವಯ ಆಶಾಶ್ವತ ನರ ಜನ್ಮ ಸಮರವನೊಲ್ಲೆನಯ್ಯ. ಧರೆಯದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ ಗುರು ಬಾಂಧವರ ಶವಗಳ ಕಾಂಬುದೇ. ಪರಮಾತ್ಮ, ಧರ್ಮಾಂಧನ, ಧರೆಯದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ ಗುರು ಬಾಂಧವರ ಶವಗಳ ಕಾಂಬುದೇ. ಹೆಣ್ಣು ಒಂದು ಮಣ್ಣಿಗೋಸ್ಕರ ಮಣ್ಣಿಗೋಸ್ಕರ ಹಿಂದೆ ಅನೇಕರು ಒಡೆದಾಡಿ ಮಡಿದರು ಅಲ್ಲವೇ ದೇವ?
ಹಾರಾಳಿದರು ಸರಿ ಸಮರವನೊಲ್ಲೆನಯ್ಯ ಕಮಲಾಕ್ಷ ಜಲದ ಬೊಬ್ಬುಳಿಯಂತೆ ಸಿರಿಬೋದ ನಶ್ವರ ಜಲದ ಬೊಬ್ಬುಳಿಯಂತೆ ಸಿರಿಬೋಗ ನಶ್ವರ ಹಿಮದನ್ವಯ ಆಶಾಶ್ವತ ನರ ಜನ್ಮ ಹಿಮದನ್ವಯ ಆಶಾಶ್ವತ ನರ ಜನ್ಮ ಹಿಮದನ್ವಯ ಆಶಾಶ್ವತ ನರ ಜನ್ಮ ಸಮರವನೊಲ್ಲೆನಯ್ಯ ಸಮರವನೊಲ್ಲೆನಯ್ಯ ಯದುಪತಿ ಪರಮಾತ್ಮ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನವನ್ನು ಮಾಡುವಂತೆ ಪ್ರಯತ್ನಿಸಿ ಬಾ ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದೆ. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾಗಿದೆ. ಆದರೆ ನಿನ್ನ ಸಹೋದರರ ಅಭಿಮತ ನಮ್ಮಗಳ ಅಭಿಮತಕ್ಕೆ 10 ಜನ ದೊಡ್ಡ ಧರ್ಮದ ಕಟ್ಟು ಕೋಟೋರಕವಾದ ಕೋಟೆಯನ್ನು ಬೆಳೆಸಿದೆ. ಅದನ್ನು ಭೇದಿಸಿ ಮುಂದುಗೋಳವೆಂದರೆ ಭಾಷವು ನಮ್ಮನ್ನು ಬಂಧಿಸಿದೆ. ಬೇಕು ಈ ನಮ್ಮ ಏಳಿ ಜನ್ಮವನ್ನು. ಭೀಮಸೇನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆಯೇ. ಅರ್ಜುನ, ಇದಕ್ಕೆ ನಿನ್ನ ಅಭಿಪ್ರಾಯವೇನು? ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುತ್ತಿರುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅಯಿಷ್ಟಗಳೇ ನಮ್ಮ ಅಷ್ಟದೈವಗಳಾದವು. ಆದಷ್ಟು ಬೇಗ ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಣ್ಣನೆಂಬ ಮಮಕಾರದ ಉಂಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ ಛೇ, ನಾಚಿಗೆ ಆಗಬೇಕು 7 ಜನ್ಮಕ್ಕೆ. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಧರ್ಮಜನ ಅಭಿಪ್ರಾಯಕ್ಕೆ ತಲೆಬಾಗುವರು. ತಂಗಿ ದೃಪದ ನರೇಂದ್ರನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತಿರುವೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಸಮ್ಮತ ತಾನೇ? ಅಣ್ಣ, ನನ್ನ ಪತಿಗಳ ಅಭಿಪ್ರಾಯವು ಲೋಕಸಮ್ಮತ ದಾರಿ ಸಮ್ಮತವೆಂದು ಹೇಗೆ ಹೇಳಲಿ ಅಣ್ಣ? ದಾರಿ ಕಾಣೆದೆ ಪಡಲಾರಿನಾ ದೇವಾ, ಕಷ್ಟವ ಪಡಲಾರಿನಾ. ಬಾಳಲಿ ನೊಂದೆ ಬಹುದಿನ ಬೇಳೆ, ಕಷ್ಟವ ಪಡಲಾರಿನಾ ದೇವಾ, ಕಷ್ಟವ ಪಡಲಾರಿನಾ.
ಪಣವಾಗಿಟ್ಟ ಸೋತ ಮಹಾಪ್ರಭು ಇವರೂ ಸಹ ನನ್ನ ಪತಿಗಳಲ್ಲವೇ ಅಣ್ಣ? ಇನ್ನು ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಆ ಬಂಡ ಬಕನನ್ನು ಕೊಲ್ಲಲು ಹೋಗಿ ಆ ಬಂಡಿ ಅನ್ನವನ್ನು ತಿಂದು ನಿಂತಿರುವ ಈ ದಂಡನು ಸಹ ನನ್ನ ಪತಿಯಲ್ಲವೇ? ಸ್ವಾಮಿ, ನಿಮ್ಮಯ ಬಾಳೆ ತಗಿ ದುರ್ಲದುಶಾಸನ ಸೀರೆಯ ಸೆಳೆವಾಗ ಮಾಡಿದ ಬಂತ ಮರೆತಿಗಲೇಕೆ? ಮಾಡಿದ ಬಂತವ ಪರೆತಿಗಲೇಕೆ? ನಿಮ್ಮಯ ಸ್ವಾಮಿಯೇ, ದೇವಿ ಪ್ರಾಣೇಶ್ವರ, ಛೀ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ಗೆ, ನಿಮ್ಮಯ ಬಾಳೆ ತಗೆ. ಪಾತನ ಶಿರವ ದರೆಯುಳುಗೊಳಿಸಲು ಪಾತನ ಶಿರವ ದರೆಯೊಳು ಉಳಿಸಲು, ಪಾತನ ಶಿರವ ದರೆಯೊಳು ಉಳಿಸಲು, ಪಾತನ ಶಿರವ ದರೆಯೊಳು ಉಳಿಸಲು ಮಾಡಿದ ಪಂತ ಮರೆತಿಗಲೇಕೆ? ಮಾಡಿದ ಬಾಂಧವ ಮರೆತಿಗಲೇಕೆ? ನಿಮ್ಮಯ ಪಂಚಾಲೆ ನಾಚಿಕೆ ಆಗುವುದಿಲ್ಲವೇ ಸ್ವಾಮಿ? ಛೀ, ನಿಮ್ಮಯ ಬಾಳೆ ತಗೆ ದೇವಾ, ನಿಮ್ಮಯ ಬಾಳೆ ಕೆ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ಕೆ. ಪಾರ್ಥ, ಫಲ್ಗುಣ, ದಶನಾಮಧೇಯ ವಿರಾಟ ನಗರದಲ್ಲಿ ಉತ್ತರಿಗೆ ತಕ್ಕತೈ ಎಂದು ನಾಟ್ಯ ಕಳಿಸಿದ ವೀರರಲ್ಲವೇ? ನಿಮಗೇಕೆ ಬೇಕು ಈ ಗಾಂಡಿವ? ಇದನ್ನು ಬಿಸಾಕಿ ಕೈಗೆ ಬಳೆಯನ್ನು ತೊಟ್ಟಿಕೊಳ್ಳಿ. ಪಂಚಾಲೆ ಸ್ವಾಮಿ, ಅಣ್ಣ, ಇವರ್ಯಾರು ಸಹ ನನ್ನ ಪತಿಗಳಲ್ಲ, ನನ್ನ ಬಾನಿನ ವೃದ್ಧ ಸ್ವರೂಪರು. ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲೇ ಬಿದ್ದು ಸಾಯುವೆನು ಅಣ್ಣ. ರಾಜರೈವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅವಳು ಹೇಳಿದ್ದನ್ನು ನೀನು, ಅದಕ್ಕೆ ನಾನೇನು ಮಾಡಲಿ ಕೃಷ್ಣ? ಅದಕ್ಕೆ ನೀನೇನು ಮಾಡಿಯೇ? ಏತಕ್ಕಾಗಿ ಈಕೆ ಅಭಿಪ್ರಾಯ ಹೀಗಾಗಿತ್ತಲ್ಲ ಎಂದು ಕೇಳಿದನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಹೋಗಲಿ ಬಿಡು. ಏಕೆ ನೀನು ಕೇಳಲಿಲ್ಲವೇ? ಏಕೆ ಕೇಳಿ ಅದರಿಂದಾಗುವ ಪ್ರಯೋಜನವೇನು? ಪ್ರಯೋಜನವೋ ಅಪ್ರಯೋಜನವೋ ನನಗೆ ಒಂದೂ ತಿಳಿದೆಯ. ಒಟ್ಟಿನಲ್ಲಿ ಸತಿ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ ನಾಲ್ವರು ಅವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೆ ಯಾವ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಂಡ ದುಶಾಸನನ ಗುಂಡಿಗೆಯ ಬಿಸಿರಕ್ತದಿ ಮರದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುಸುವನೆನು ಗನಗದ ದಂಡದಿಂ ದುರ್ಯೋಧನನ ತೊಡೆಯ ಪುಡಿ ಹುಟ್ಟುವನೆನು ನುಡಿದೆಯೋ ಗಂಡುಗಲ ನೀನೆಂದು ಡಂಬದ ನುಡಿಯ ನುಡಿದು ಭಾವ ಕೃಷ್ಣ, ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಹಿಡಿಂಬ ಮನೋಹರ ಕರುಳಿರುವ ಬಿರುನುಡಿ ಕಣ್ಣೀರು ಕರೆಯಲಿರುವಲ್ಲವೇ? ನಿನ್ನೆ ಕಂಬನಿಯ ಬದಲಾಗಿ ಅಗೆಯಣ್ಣರ ಕಣ್ಣಲ್ಲಿ ಶತಸಹಸ್ರಾರು ಇಡೀ ಕಂಬನಿಯನ್ನೇ ಆಧರಿಸವೆ.
ಕಾಲನೆ ಕೌರವನ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಗುರು ಸಮುದ್ರವ ಸೆಳೆದು ತರುವೆನ ದುರ್ಯೋಧನ ದುಶ್ಯೋಧನೆಂಬ ದುಷ್ಟ ಕೀಟಗಳ ಹೊಗೆದು ಹೋದಕ್ಕೆ ದುರ್ಯೋಧನನ ತೊಳೆಯ ದೃಪದ ಸುತೆ ಕಟ್ಟಿಸುವನು ಈನಿಂದ ಬಿರುಬುಡಿಯ ಹೊಡೆದಿರುವ ವ್ಯತೆಯ ನರಕ ಮರ್ದನ ತೇನ ಅಭಿಮತ ನಡಿಗೆ ಬಿರಿಯಲಿ ಗುಡಿಗೆ ಗುಡಿಗೆ ಬಿರಿಯಲಿ ಒಕ್ಕಿನ ಮಸದಿ ಸಪ್ತ ಸಾಗರ ಕರೆಯಲಿ ಕಾಮೋಡ ನಡಿಗೆ ನಡಿಗೆ ಬಿರಿಯಲಿ ಈ ಭೂಮಿ ಗುಡಿಗೆ ಗುಡಿಗೆ ಬಿರಿಯಲಿ ಒಕ್ಕಿನ ಮಸದಿ ಸಪ್ತ ಸಾಗರ ಗುರುವರ ಶಿರವನ್ನು ಕಡಿಯದ ಬಿಡದ ಗುರುವರ ಶಿರವನ್ನು ಕಡಿಯದ ಬಿಡದ ಧರಣಿಗಂತದಲ್ಲಿ ಮಳೆಗೆ ಪೇಯ್ದೇವ ಧರಣಿಗಂತದಲ್ಲಿ ಮಳೆಗೆ ಪೇಯ್ದೇವ ಗುರುಕುಲವ ಕಡಿದಿರುವೆ ಗುರುಕುಲವ ಕಡಿದಿರುವೆ ಕೂಡ ಕೌರವನ್ನು ಪರಿಪರಿಬಿಡವಲೆ ಕೂಡ ಕೌರವನ್ನು ಪರಿಪರಿಬಿಡವಲೆ ಕಾರ್ಮೋಡ ನಡಿಗೆ ನಡಿಗೆ ಬಿಡಿಯಲಿ ಈ ಭೂಮಿ ಗುಡಿ ಉಕ್ಕಿನ ಬಸದಿ ಸಪ್ತ ಸಾಗರಗಳ ಬೋರ್ಗರೆಯಲಿ ಬೋರ್ಗರೆಯಲಿ ವಾಸುದೇವ ಆಚರಿಸಿಬಿಡು. ಹೌದು ಜನಾರ್ದನ, ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ ಹಿಂದೆ ನಮಗೆ ನಾನಾ ಕಷ್ಟ ಕ್ಲೇಶಗಳು ಉಂಟು ಮಾಡಿದ ಆ ಪಾಷಾಂಡರೊಡನೆ ಸಂಧಿಯೇ. ಫಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರ ಫಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರವಂ ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿದನ ವಿಜಯನೆಂಬ ಪೆಸರೋ ಹರಿಗಳ ತಗೈಯಲ್ ಅನಿಶೋತ್ಸಾಹದಿಂದಿಹ ಹರಿಗಳ ತಗೈಯಲ್ ಅನಿತೋತ್ಸಾಹದಿಂದಿಹ ಅನುಜರ ಈ ಪರಿನೋಯ್ಪುದು ತರವೆ ಧರ್ಮ ಜಗೆ ಕೃಷ್ಣ ಕೃಷ್ಣ ವಾಸುದೇವ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಥವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದಾಕಿರಬೇಕು. ಅರ್ಜುನ ಅರ್ಜುನ ಧರ್ಮಂದನ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಿಂದ ನಿನ್ನ ಅಭಿಪ್ರಾಯಕ್ಕೆ ತಲೆ ಬಾಗಿದರು. ಅವರ ಅಂತರಾಳದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಹತ್ತಿ ಉರಿಯಲಾರಂಭಿಸಿರುವುದು. ಅದನ್ನು ದಮನ ಮಾಡಲು ಶಕ್ತಿ ಇಲ್ಲದೆ ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿರುವುದು. ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿರುವುದು. ಅನುದಿನ ನಿಮ್ಮನು ಸ್ಮರಿಸುವ ನಮ್ಮನು ಕೃಷ್ಣ ಶ್ರೀಹರಿ ಅನುದಿನ ನಿಮ್ಮನು ಸ್ಮರಿಸುವ ನಮ್ಮನು ನರಳಿಸಿದರು ಆ ಕೌರವರು. ನರಳಿಸಿದರು ಆ ಕೌರವರು. ಅನುಜಗಳು ಅನ್ಯಾಯ ಸರಿಯೇನೋ ದೊರೆಯೇ. ಅನುಜಗಳು ಅನ್ಯಾಯ ಸರಿಯೇನೋ ದೊರೆಯೇ. ಆದರಿಸಿ ದೊರೆಯೋ ದೀನರ ದೊರೆಯೇ. ಆದರಿಸಿ ದೊರೆಯೋ ಕೃಷ್ಣ.
ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಗೌರವ ಧರ್ಮಾತ್ಮರ ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಗೌರವ ವನವಾಸೋದೊಳು ಬಳಲಿದ ನಮ್ಮನು ಕೃಷ್ಣ ಶ್ರೀಹರಿ ವನವಾಸೋದೊಳು ಬಳಲಿದ ನಮ್ಮನು ಈ ಪರಿಶೋಧನೆ ಕೈಯುವರೆ ಈ ಪರಿಶೋಧನೆ ಕೈಯುವರೆ ಕರುಣಾಳು ಕೃಪೆ ತೋರಿ ಕನಿಕರಿಸೋ ದೊರೆಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ದೊರೆಯೇ ಆದರಿಸಿ ಪೊರೆಯೋ ದೀನರ ದೊರೆಯೇ ಆದರಿಸಿ ಪೊರೆಯೋ ಕೃಷ್ಣ ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿರುವುದು. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭುವು ನೀನು. ಮುಂದೆ ತಮ್ಮ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮಾಂಧನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆಯು ಹಾರಲೇಬೇಕು. ತಂಗಿ ದೃಪದ ನರೇಂದ್ರನಂದಿನ ಕಣ್ಣೀರ ಕಾಲುವೆಯು ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಪುರುಷಬೇಕು. ನಿಮ್ಮ ಇಚ್ಛೆ ಇದ್ದಂತಾಗಲಿ ಪರಮಾತ್ಮ. ಅಣ್ಣ, ನನ್ನ ಪತಿಗಳ ಮಾತನ್ನು ಕೇಳಿ ಸಂಧಿ ಮಾಡಿಕೊಂಡು ಬರಬಾರದೆಂದು ಸೆರೆಗೊಡ್ಡಿ ಬೇಡುವೆನು ಅಣ್ಣ. ತಂಗಿ, ಚಿಂತೆ ಪಡದಿರುನ್ನೆ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರುನ್ನೆ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರುನ್ನೆ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ಅಣ್ಣ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಮರವೆನೆ ನಿಮ್ಮ ಮುರವೈರೇ, ಮರವೆನೆ ನಿಮ್ಮ ಮುರವೈರೇ. ನೀನಸು ನಗುತ್ತಿರೆ ಎನ್ನ ಮನಗೆ ಶಾಂತಿ. ನಿಜವೇ ಅಣ್ಣ? ನೀನಸು ನಗುತ್ತಿರೆ ಎನ್ನ ಮನಗೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರವೆನೆ ವಿಶ್ರಾಂತಿ. ಅಣ್ಣ, ನಿಮ್ಮ ಏಳಿಗೆಗಾಗಿಯೇ ಮರವೆನೆ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿರುವುದು, ಚಿಂತೆ ಪಡದೆ ನಿಶ್ಚಿಂತೆ ಎಂದಿರು. ಅಣ್ಣ, ವಿಜಯ ನಿಮಗಿಂದು ಒದಗಿ ಬಂದಿರುವುದು, ಚಿಂತೆ ಪಡದೆ ನಿಶ್ಚಿಂತೆ ಚಿಂತೆ ಪಡದಿರು. ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು.
ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ. ಅಣ್ಣ, ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ. ನಿಮ್ಮ ಎಣಿಗೆಗಾಗಿಯೇ ಮರೆವೆನ ವಿಶ್ರಾಂತಿ. ನಿಮ್ಮಯ ಮನದ ಬೇಗೆಯನು ನಂದಿಸಿ. ಸರ್ಪ ಲಾಂಛನದ ದರ್ಪವ ಮುರಿಯುವೆ, ಕಪಿ ಧ್ವಜವು ದಿಗ್ವಿಜಯದಿ ಮೆರೆಸಿವೆ. ಸರ್ಪ ಲಾಂಛನದ ದರ್ಪವ ಮುರಿಯುವೆ, ಕಪಿ ಧ್ವಜವು ದಿಗ್ವಿಜಯದಿ ಮೆರೆಸಿ. ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು ಸದೆಯಳು ಚಿಂತೆ ಪಡದಿರು ನೀ. ತಂಗಿ, ಅಣ್ಣ, ನೀನು ಚಿಂತಿಸಬೇಡ. ನಾನೀಗಲೇ ಆ ದುರ್ಯೋಧನ ರಾಜಸಭೆಗೆ ತೆರಳಿ ಆತನನ್ನು ಸರ್ವ ಪ್ರಕಾರದಿಂದಲೂ ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವೆನು. ಆದರೆ ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ಕೆರಳಿಸುವ ಭಾರವೂ ನಿನ್ನದು. ಹಾಗೆ ಆಗಲಿ ಅಣ್ಣ. ನರನು ಅಣ್ಣ, ತಂಗಿ, ನರನು ಸುರನು ನೀನೇ ದೇವ, ವರವು ಸಿರಿಯು ನಿನ್ನ ಸ್ವಭಾವ. ಆದಿ ಅಂತ್ಯವು ನೀನೇ, ವೇದ ಪುರಾಣವು ನೀನೇ. ಆದಿ ಅಂತ್ಯವು ನೀನೇ, ವೇದ ಪುರಾಣವು ನೀನೇ. ಸಾಧು ಸಜ್ಜನರ ಮೋದದಿ ಪರಿ ದೇವರಯ್ಯನು ನೀನೇ. ಸಾಧು ಸಜ್ಜನರ ಮೋದದಿ ಪರಿ ದೇವರಯ್ಯನು ನೀನೇ. ನೀನೇ ಲೋಕ ವಿಧಾತದಯ ನಿಧಿ. ನೀನೇ ಲೋಕ ವಿಧಾತದಯ ನಿಧಿ. ವೇಣುಗೋಪಾಲ, ವೇಣುಗೋಪಾಲ, ಸುಜಂಜನ ಪಾಲ, ಪಾವನ ಲೀಲಾ. ಅಣ್ಣ, ತಂಗಿ, ಸುಜಂಜನ ಪಾಲ, ಪಾವನ ಲೀಲಾ. ರುಕ್ಮಿಣಿ ಲೋಲ, ಆನಂದ ಮಾಲ. ಅಣ್ಣ, ರುಕ್ಮಿಣಿ ಲೋಲ, ಆನಂದ ಮಾಲ. ವೇಣುಗೋಪಾಲ, ವೇಣುಗೋಪಾಲ. ಅಣ್ಣ, ಶಕುನಿ, ಅವತ್ತು ಮಾಡಿದ ಪ್ರತಿಜ್ಞೆ ಏನಾಯ್ತು ಶಕುನಿ? ಎಲ್ಲಿ ಹೋಯ್ತು ನಿನ್ನ ಶಪಥ? ಶಾಂತ, ಶಾಂತ. ಶಾಂತ, ಈ ಶೋಭನ ರಾಜ ಶಕುನಿಯ
ಆಶ್ರಯದಲ್ಲಿ ಹವಯಾನ ಮಾಡುತ್ತಿರುವ ಆದಮ ಮರುಗಳೇ ಸಾಧು. ಏ ಕುಕ್ಷಿ ಬಗೆ ಕುಹಕ ಕಂಠದ ಕರ್ಕಶಕ್ಕೆ ಪ್ರಳಯಾಗ್ನಿ ಜೋರದಲ್ಲಿ ಪ್ರಚೋದನೆಗೆ ಎತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ. ಅಖಂಡ ಪರಮಖಂಡಕ್ಕೆ ಕುಕ್ಷಿಕತೆ ಪ್ರವೀಣ ಮಾತ್ಸರ್ಯದ ನಿಪುಣ ಈ ಶೋಭನ ರಾಜಶೇಖರಿಯೊಡನೆ ನಿಮ್ಮಗಳ ಸರಸ ದುರ್ಯೋಧನ ದುರ್ನೀತ ದುರುಳ ದುರ್ಯೋಧನ ಕೇಳು. ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರನ್ನು ನನ್ನನ್ನು ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ನನ್ನ 99 ಮಂದಿ ಸಹೋದರರನ್ನು ನನ್ನ ಜನ್ಮದಾತರು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಒಬ್ಬೊಬ್ಬರಾಗಿ ಆತರಾದರು ಸುಯೋಧನ ಆತರಾದರು. ಆ ದಾರುಣ ದೃಶ್ಯವು ಇಂದಿಗೂ ನನ್ನ ಸುತಿಪಡದಿಂದ ಅಚ್ಚಳಿಯದೇ ಉಳಿದು ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲೇ ನೊಂದು ಬೆಂದು ಕೃಶವಾಗಿರುವ ಈ ನನ್ನ ದೇಹವನ್ನು ಅಣು ಅಣುವಾಗಿ ಚಿತ್ರ ವಿಚಿತ್ರವಾಗಿ ತುಂಡರಿಸಿ ನೋಡಿದರು. ಪ್ರತೀಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ದ್ವೇಷಕ್ಕೆ ದ್ವೇಷ, ತಂತ್ರಕ್ಕೆ ರಣತಂತ್ರ, ಮುಯ್ಯಿಗೆ ಮುಯ್ಯಿ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ನನ್ನಲ್ಲಿ ಯಾವ ಆಸೆ ಆಕಾಂಕ್ಷೆಗಳು ನನ್ನ ರಸಸಾಧ್ಯ ಸುಯೋಧನ, ನನ್ನ ರಸಸಾಧ್ಯ. ಅಧಿಕಾರ ಎಂದು ಉಪ್ಪಿರುವೆನೋ ಮೂಢ ದುರ್ಯೋಧನ. ಎಷ್ಟು ದಿನ ಇರುವುದು ದ್ರೋಹಿ. ಅಧಿಕಾರ ಮದದಿಂದ ಉಬ್ಬಿ ಬೆರೆಯುವೆ. ಆ ಭೀಮನಿಗೆ ಬಲವ ಪಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಮದದಿಂದ ಉಬ್ಬಿ ಮೆರೆಯುವೆ. ಆ ಭೀಮನಿಗೆ
ಬಲವ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುರ್ಯೋಧನ ಅತಿಯಾಸೆ ತುಂಬಿಹುದು ನಿನ್ನ ಮನದಲೇ, ಅತಿಯಾಸೆ ತುಂಬಿಹುದು ನಿನ್ನ ಮನದಲೇ, ನಿನ್ನ ಕುಲನಾಶ ಗೈಯುತ್ತಿದೆ ನನ್ನ ಮನದಲೇ. ಅತಿಯಾಸೆ ತುಂಬಿಹುದು ನಿನ್ನ ಮನದಲೇ, ನಿನ್ನ ಕುಲನಾಶ ಗೈಯುತ್ತಿದೆ ನನ್ನ ಮನದಲ್ಲಿ. ಕರೆಯಾಡೋ ಆಸೆ ಇದೆ ನಿನ್ನ ಮನದಲ್ಲಿ, ಕರೆಯಾಡೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ. ಇಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮದದಿಂದ ಉಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲವ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ಈಗ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುರ್ಯೋಧನ ಶೂರಧನುವು ಹಿಡಿದು ನಿಂತ ವೀರ ಪಾರ್ಥನೋ, ದುರ್ಯೋಧನ ಶೂರಧನುವು ಹಿಡಿದು ನಿಂತ ವೀರ ಪಾರ್ಥನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನೋ, ಸಿಡಿದೆದ್ದೋ ನಿಲ್ಲುವನೋ ಭೀಮಸೇನನೋ, ಸಿಡಿದೆದ್ದೋ ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ರುಂಡ ಮುಂಡ ಕೊಚ್ಚಿಕೊಳ್ಳುವನು, ತನ್ನ ಗದೆಯಿಂದ ರುಂಡ ಮುಂಡ ಕೊಚ್ಚಿಕೊಳ್ಳುವನು. ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ, ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ದುರ್ಯೋಧನ ಅಧಿಕಾರ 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 ಮದದಿಂದ ಉಬ್ಬಿ ಬೆರೆಯುವೆ, ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ಇಂಥ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು, ನಾನು ನನ್ನ ಸಹೋದರನೊಳಗೊಂಡು
ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ರಾಜರುಗಳ ಓಲೈಸಿಕೊಂಡು ರಾಜ್ಯಭಾರವಾಗಿತ್ತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಹೋಗಬಾದ ಸುಯೋಧನ, ಗಾಳಿ ಹೋಗಬಾದ. ಆದರೂ ಚಿಂತೆ ಇಲ್ಲ, ಆದರೂ ಚಿಂತೆ ಇಲ್ಲ. ಅಂತೆಯೇ ಎನ್ನುಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ವಜ್ರವನ್ನು ವಜ್ರದಿಂದಲೇ ಕೈಯಬೇಕು. ಮೋಸದಿಂದಲೇ ಶಾಸಿಸಬೇಕು ಎಂಬ ಹಿರಿಯರ ನಾಡಿಯಂತೆ ಅಡಿಗಳಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ಹಸ್ತಿನಾವತಿಯ ಸಿಂಹಾಸನವನ್ನೇ ರಕ್ತದ ಕೋಡಿಯಲ್ಲಿ ಏರಿಸುವೆನು. ರಕ್ತದ ಕೋಡಿಯಲ್ಲಿ ಏರಿಸುವೆನು. ಇದೇ ನನ್ನ ತಮ್ಮಂದಿರ ಕೂಗು, ಇದೇ ನನ್ನ ಅಣ್ಣ ತಮ್ಮಂದಿರ ಅಳಿಲು, ಇದೇ ನನ್ನ ಹತಭಾಗ್ಯ ಸಹೋದರರ ಅಳಿಲು. ಹಳಬೇಡಿ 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 ನನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿ ಹಳಬೇಡಿರೋ ಸೋದರರೇ, ನಾ ತಮ್ಮಂದಿರೇ, ನಕ್ಕೊಂದು ಇಡೀ ಅನ್ನ ಅನು ನಿಮಿ ಕೊಡುತ್ತಲೇ, ನಕ್ಕೊಂದು ಇಡೀ ಅನ್ನ ಅನು ನಿಮಿ ಕೊಡುತ್ತಲೇ, ಮರಣವ ಗೈಸಿದನೆ ಪಾಪಿ, ಮರಣವ ಗೈಸಿದನೆ ಪಾಪಿ, ಕಾರಾಗೃಹದಲ್ಲೇ ಕೊಲೆ ಮಾಡಿದನೆ, ಕಾರಾಗೃಹದಲ್ಲೇ ಕೊಲೆ ಮಾಡಿದನೆ,
ಪತನವಾಗೈದನೆ ಎನ್ನಯ ವಂಶವ ಪತನವಾಗೈದನೆ ಎನ್ನಯ ವಂಶವ ಇಂಥ ಪಾಪಿಯನ್ನು ಎಂದಿಗೂ ಬಿಡೆನು ನಿಮ್ಮಯ ಸೇಡನು ತೀರಿಸುವೆ ಇಂಥ ಪಾಪಿಯನ್ನು ಎಂದಿಗೂ ಬಿಡೆನು ನಿಮ್ಮಯ ಸೇಡನು ತೀರಿಸುವೆ ದುರ್ಯೋಧನನ ವಂಶವ ಕಡಿಯುತ್ತ ರಕ್ತದ ಕೋಡಿಯ ಅರಿಸುವೆನು ದುರ್ಯೋಧನನ ವಂಶವ ಕಡಿಯುತ್ತ ರಕ್ತದ ಕೋಡಿಯ ಅರಿಸುವೆನು ನಿಮ್ಮಯ ಸೇಡಿನ ಕಿಡಿಯನು ಚೆಲ್ಲಿ ಸುಡುವೆನು ಕೌರವ ವಂಶವನು ನಿಮ್ಮಯ ಸೇಡಿನ ಕಿಡಿಯನು ಚೆಲ್ಲಿ ಸುಡುವೆನು ಕೌರವ ವಂಶವನು ಅಳಬೇಡಿರೋ ಸೋದರರೇ ನಾ ಕೇಳಲಾರೆನು ನೀರೋದನ ನಾ ಕೇಳಲಾರೆನು ನೀರೋದನ ಅಳಬೇಡಿ ಅಳಬೇಡಿ ಹೇಳಬೇಡಿ ನನ್ನ ಹತಭಾಗ್ಯ ಸಹೋದರರೇ ಹೇಳಬೇಡಿ ದುರ್ಯೋಧನನ 99 ಸಹೋದರರು ಮಂಡಗಳನ್ನು ಕಡಿದು ನರಕದಲ್ಲಿ ವಿನಾಶವನ್ನೇ ಮಾಡಿಸುವೆನು ಹೇಳಬೇಡಿ ಹೇಳಬೇಡಿ ನನ್ನ ಹತಭಾಗ್ಯ ಸಹೋದರರೇ ಹೇಳಬೇಡಿ ದುರ್ಯೋಧನ ರೋಷ ವೇಷ ದ್ವೇಷ ಈ ಶಗುನಿಗೆ ಪರಮಾದ್ವೇಷ ನಾ ಮಾಡುವೆ ನಿನಗೆ ಮೋಸ ದುರ್ಯೋಧನ ನಾ ಮಾಡುವೆ ನಿನಗೆ ಮೋಸ ನಗು ನಗುತ್ತಲೆ ನಗು ನಗುತ್ತಲೆ ನಗು ನಗುತ್ತಲೆ ಬಿಡುವೆನು ಪಾಶ ರೋಷ ವೇಷ ದ್ವೇಷ ಈ ಶಗುನಿಗೆ ಪರಮಾದ್ವೇಷ ದುರ್ಯೋಧನ ಒಂದೇ ದೇಹದ ಪಾಶ ಒಂದೇ ದೇಹದ ಪಾಶ ನಾ ಮಾಡುವೆ ಕುರುಕುಲ ನಾಶ ರೋಷ ವೇಷ ದ್ವೇಷ ಈ ಶಗುನಿಗೆ ಪರಮಾದ್ವೇಷ ದುರ್ಯೋಧನ ಸೇಡಿನ ಸರ್ಪದ ರೋಷ ಸೇಡಿನ ಸರ್ಪದ ರೋಷ ನಾ ತಚ್ಚದೆ ಬಿಡುವುದೇ ದ್ವೇಷ ರೋಷ ವೇಷ ದ್ವೇಷ ಈ ಶಗುನಿಗೆ ಪರಮಾದ್ವೇಷ ರೋಷ ವೇಷ ದ್ವೇಷ ಈ ಶಗುನಿಗೆ ಪರಮಾದ್ವೇಷ ಸೇಡಿನ ಸರ್ಪದ ರೋಷ ನಾ ತಚ್ಚದೆ ಬಿಡುವುದೇ ದ್ವೇಷ ರೋಷ ವೇಷ ದ್ವೇಷ ಈ ಶಗುನಿಗೆ ಪರಮಾದ್ವೇಷ ರೋಷ ವೇಷ ದ್ವೇಷ ಈ ಶಗುನಿಗೆ ಪರಮಾದ್ವೇಷ ದುರ್ಯೋಧನ ಕುರುಕ್ಷೇತ್ರದಲ್ಲಿ ಈ ಅತಿ ಗುರು ಪುತ್ರ ನಿನಗಾಗಿ
ನಿನಗಾಗಿ ಒಂದು ತುಸು ವ್ರತವಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ತೋರಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ನಿನ್ನ ಪರಮ ವೈರಿಗಳಾದ ಆ ಪಾಂಡವರಿಗೆ ಭೇಷ್, ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ? ಚಿಂತೆಗೆ ಜಯತ್ರದ ಉತ್ತಮ ವರ್ಮಾದಿಗಳು ಸೈನ್ಯ ಸಮೇತ ಹೊರಟರೆಂದು ದೂತರು ಈಗ ತಾನೇ ಸಮಾಚಾರವನ್ನು ತಂದರಲ್ಲವೇ? ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು ಅಸಹಾಯಶೂರ. ಈ ನನ್ನೆರಡು ತೋಳ್ಬಲದಿಂದ ಪಾಂಡವರ ಸಮಸ್ತ ಸೈನ್ಯವನ್ನೇ ಅಲ್ಲೋಲ ಕಲ್ಲೋಲ ಮಾಡಬಲ್ಲೆನಾದರೂ ಈ ಜ್ಞಾತಿ ಹಿಂಸೆ, ಸೊಯಿತ ಕಲಹ ಇವು ಉಚಿತವಾದ ಕಾರ್ಯವೇ ಮಾವ? ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ನನಗೆ ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಸ್ವಾಭಿಮಾನದಿಂದ ನಾನು ಅವನ ಮಾತುಗಳನ್ನೇ ನಿರಾಕರಿಸಿ ಬಂದೆನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಗ್ರಾಮವಲ್ಲ, ಬಿಡು ಸುಯೋಧನ. ಅಗ್ರಜ, ಆ ಬಾಸೋದ್ರ ಅಗ್ರಜಾನ್ವಿತ ಕೇಳೆರು ನಂದನರ ದರಿದ್ರಾನ್ವಿತ ವಿಜುರನ ಗೆಳೆಯನಂ ವಂದಿಸಲ್ ಕನಕುಟೀರಕ್ಕೆ ಹೋಗಿರ್ಪನೆ ಸರಿಸರ ಸಜಲವು ಎನಗೆ ಅಗ್ರಜ ಕೃಷ್ಣನು ಹಸ್ತಿನಾವತಿಗೆ ಬಂದಿರೋನಂತೆ. ನಾಳೆ ಪ್ರಾತಃಕಾಲ ನಮ್ಮ ರಾಜಸಭೆಯಲ್ಲೇ ಶಾಂತಿ ಸಂಧಾನವನ್ನು ನಡೆಸುವನಂತೆ. ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡು. ಅಗ್ರಜ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಸಹೋದರ. ಮಾವ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ನಾಶವಾಗುವ ಕಾಲ. ಅಗ್ರಜ, ಗುರುಕುಲವೇ ನಾಶವಾಗುವ ಕಾಲವು ಬಂದು ಎಂದರಿಗೆ ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗೊಲ್ಲನ ಮರ್ಮವ ತಿಳಿಯದರೆ ದುರ್ಗುವುದೇ. ಅಗ್ರಜ, ಹೋದರ ನಲ್ಲರ ಗೊಲ್ಲನ ಮರ್ಮವ ತಿಳಿಯದರೆ ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಕುಟುಂಬ ಮೂಲವು ತಿಳಿಯದು ಅಗ್ರಜ. ಮಾವ, ಹೋದರ ಮುರಾರಿ ಕೃಷ್ಣನ ಕುಟುಂಬ ಮೂಲವು ತಿಳಿಯದು ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಅಗ್ರಜ, ಆ ಅರ್ಪಿತನಾದ ಗೋಪಾಲನು ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿಜಯನ ಮನೆಯನ್ನ ಆಶ್ರಯಿಸುವನು. ಅವನದು ಎಷ್ಟೊಂದು ಅವಹೇಳನ. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು ಅಲ್ಲದೆ ಓ ವಿದುರನಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ವಿದುರನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮನೆಗೆ ಬಂದೇ ಬರುವನು. ನೀನು ಅದಕ್ಕಾಗಿ ಚಿಂತಿಸಬೇಡ. ನಡೆ ಸಹೋದರ. ಅಗ್ರಜ, ಸಹೋದರ, ಅಖಂಡ ಹೋದರ
ನಿನಗೆ ಸತ್ಕಾರವಂತ ಸತ್ಕಾರ. ನನಗೊಪ್ಪಲು ದುಶ್ಯಾಸನ ಅಭಿಮಾನಶಾಲಿಯಾದ ನನ್ನ ಸಹೋದರನ ಕೋಪವನ್ನು ಸಮಾಧಾನಪಡಿಸಲು ನನಗೊಂದೊಂದು ಸಾರಿ ದುಸ್ಸಾಹಸವೆನಿಸುವುದು. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ನಿರಾಕರಿಸಲೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಆಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ಸ್ವೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪುರಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ. ಮಾವ, ಆ ಕೃಷ್ಣನ ಮೇಲೆ ನಿನಗೇಕೆ ಎಷ್ಟೊಂದು ದ್ವೇಷ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲೇ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಅವನು ಅವತರಿಸಿದನು. ಯಾರು ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರೋ ಮಾವ? ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವರು. ಅಲ್ಲವಯ್ಯ, ಕಂಸ, ಜರಾಸಂಧ, ಶಿಶುಪಾಲಾದಿ ಎಂತ ಮಿತ್ರರಾಗಿದ್ದರು. ಹೌದು ಮಾವ. ಕಾರಣವಿಲ್ಲದೆ